हे गाइज वेलकम टू बैक माय यूट्यूब चैनल गाइज वीडियो नोड़ तक नहीं डेली 200 रुपीस अंत मिनिमम अर्निंग सो ऐनूल नानीवतु अर्निंग आगे अरू कूड़ा नहीं 100 100 100 अंत पर् डे अर्निंग गाइज नान ग्यारंटी को गाइज येगा अंतर्रे सो फ्रेंड्स नोड़ ये वो प्लैटफार्मली अर्निंग वो वेन हिड़े वो स्ट्राटजी बल्स सो अदे रीत नानू कूड़ा स्ट्राटजी बल्सी अर्निंग अब यहा रीत तुम जन नन के मेसेज मी पर्सनल मेसेज केल्ता सो अदर मत नानी मेले निम्हे वीडियो तोर्सकोड़ोन गाइज नोड़ी वो रमी गोल्ड आगे रमी वेल्थ आगे रमी अंत यह रीति अप्लिकेशन नोड़ी ड्रैगन टाइगर यह रीतियाद अप्लिकेशन यदे वो अप्लिकेशन कूड़ा नहींनबे ट्रिक यूज फ्रेंड्स नोड़ी नोड़ोकिंत मुंचे फ्रेंड्स नोड़ी वो ट्रिक यूज मुंचे फस्ट वीडियो फुल नोड़ी वीडियो फुल नोड़ मेले मात्र नहीं ट्रिक अल्लाईबू डेली प्रॉफिटन पड़कोबूद नान ये प्रॉफिट पड़कोती आ रीत गई वो स्ट्राटजी कूड़ा बल्सू एंड अदे रीत नान रूलस कूड़ा नहीं फॉलो एंड अदे रीत यहाँ टाइम आटव आंत नान हेतनी वीडियो फुल नोड़ी गाइज अदे रीत इलीवर्गू नम टेलीग्राम चानल के जॉइन आगे अरे लिंक डिस्क्रिप्शन जॉइन रीतिया वो वीडियोस पेमेंट प्रूफन हाँता वो अपडेट्स को ट्रिक वर्क आगे आप फेक आगता कूड़ा नान हेल्ता यदे वो अपडेट्स बंदू कूड़ा नान टेलीग्रामी हेल्ता मस्ट मस्ट टेलीग्राम जॉइन आगे ಹಾಗಾದ್ರೆ ಬನ್ನಿ ಗೈಸ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಇಲ್ಲಿವರೆಗೂ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಆನ್ಲೈನ್ ಅರ್ನಿಂಗ್ ಅನ್ನು ಮಾಡೋ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ ಅದನ್ನ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಇನ್ಸ್ಟೆಂಟ್ ಆಗಿ ನೀವು ವಿಡಿಯೋನ ನೋಡಬಹುದು ಅಂಡ್ ಇನ್ಸ್ಟೆಂಟ್ ಆಗಿ ಅರ್ನಿಂಗ್ ಮಾಡಬಹುದು ಗೈಸ್ ನಾನು ಮೊನ್ನೆ ದಿನ ಒಂದು ವಿಡಿಯೋನ ಹಾಕಿದೆ ವಾಟ್ಸ್ಆಪ್ ಅಲ್ಲಿ ನಿಮಗೆ ಪರ್ ಒಂದು ಅಕೌಂಟ್ ಗೆ 250 ರೂಪಾಯಿ ಅದು ವಿತಿನ್ 5 ಮಿನಿಟ್ಸ್ ನಲ್ಲಿ ನಿಮಗೆ ಪ್ರಾಫಿಟ್ ಆಗ್ತಾ ಇತ್ತು सो तुम्बा जन प्रॉफिट कूड़ा मू अदे रीति आफर बंदू गंटे आफर अस्टे नड़ीत आम एक्सप्रा आयु गाइज यह रीतियागि सो विथिन 5 मिनट्स एलू फारी 250 रूपये अंत प्रॉफिट कूड़ा मू गाइज़ बनी इवती ट्रिक नोड़ो गाइज़ नोड़ी अप्लिकेशन लिंक डिस्क्रिप्शन को सो होगी अलग डिस्क्रिप्शन अप्लिकेशन डाउनलोड मोबाइल एंड अदे रीति यहाँ तोर्तनी लेट्स गेट स्टार्टेड बनी वीडियो स्टार्ट ओके फ्रेंड्स नोड़ी अप्लिकेशन बंदू नान ओपन मी नि गे नान ट्रिकन हेकोड़ता है गाइज अप्लिकेशन बेटर यूज यू बेटर यूज के अंतर केलबू फ्रेंड्स फ्रेंड्स इवे नो रमी वेल्थ रमी गोल्ड एंड रमी नुबाब है सो यह रीतियाद वो अप्लिकेशन गाइज नोड़ी रमी लू रमी नुबाब मत रमी वेल्थ रमी गोल्ड अप्लिकेशन तीन पति जॉय सो एलो अप्लिकेशन सेम ता बट तुम वो फास्ट आगे एंड तुम दिन नडक बंदी वो अप्लिकेशन बैंक नानोदे रमी गोल्ड गाइज नान रमी गोल्डनल अकौंट ट्रिकन यूज ट्रिकन नानूं अकौंटली यूज होगा गाइज नोड़ी एलो अकौंटली यहा रीत आगतप अरे ट्रिकन यूज तक पेमेंट सो तुम कष्ट आगते सो अदर हेल्ता तुम वो फेक सो इलीगल आक्टिविटी अदर पेमेंट को अंतर बट नान प्रकार नहीं फॉलो निम्दे रीत बर के तौंद आगोल गईज इले नोड़ताब अगे फस्ट अप्लिकेशन रजिस्टर आद तक नहीं फस्ट 11 रुपीस 11 रूपये निम्गेन अरे साइन अप बोनस फस्ट न्यू यूजर रजिस्टर आगदीप अरे सो साइन अप बोनस तक नहीं मेल साइडल गेस्ट अंत ऑप्शन नोर मेले क्ली सो क्ली बाउंड अंत बंदी गाइज बॉन्ड मोबाइल नंबर बैंड मोड़े कहते सो मोबाइल नंबर ओ टी पी हाकू बैंड मोड़क तक निम्हे टोटल 42 रुपीस अथवा 43 रुपीस निम्हे साइन अप बोनस सो इन यूज कूड़ा नहीं गेम प्ले एंड अदे रीति इला नान इन्वेस्टमेंट मातनी बट नन के डेली 100 अंत प्रॉफिट आगे अंतर्रे सो नहीं आ रीति कूड़ा प्रॉफिट मोबाइल गाइज नो इन्वेस्टमेंट मे 200 300 रुपीस 100 रुपीस सो स्वल्प रिस्क आगते सो 200 300 ಮಾಡಿದ್ರಪ್ಪ ಅಂತಂದ್ರೆ ಒಂದ ಸಲ ಲಾಸ್ ಆದರೂ ಕೂಡ ಅದನ್ನ ರಿಕವರ್ ಮಾಡ್ಕೊಳ್ಳೋಕೆ ನಮಗೆ
ಆರಾಮಾಗಿ ಸೊ ಈಸಿ ಆಗುತ್ತೆ. ಗೈಸ್ ನೋಡಿ ಇಲ್ಲಿ ಟ್ರಿಕ್ಕನ್ನು ಯಾವ ರೀತಿಗೆ ಬಳಸಬೇಕಂದ್ರೆ ನೋಡಿ, ನೀವು ಫಸ್ಟ್ ನೀವು ರಿಜಿಸ್ಟರ್ ಆಗೋದ ತಕ್ಷಣ ಮೊಬೈಲ್ ನಂಬರು ಎಲ್ಲವನ್ನು ಬೈಂಡ್ ಮಾಡ್ಕೊಂಡ ತಕ್ಷಣ ನಿಮಗೆ 41 rupees ಸಿಕ್ಕಿರುತ್ತೆ. ಸೊ 41 rupees ಸಿಕ್ಕಿರುತ್ತೆ. ನಾನು ಹೇಳೋ ಒಂದು ಗೇಮನ್ನು ನಿಮಗೆ ಬೇಕಪ್ಪ ಅಂತಂದರೆ, ಫಸ್ಟು 7 Up Down ಗೇಮು, ಕಾರ್ ರೌಲೆಟ್ ಗೇಮು, ಡ್ರ್ಯಾಗನ್ ವೇಸ್ಟ್ ಟೈಗರ್ ಗೇಮು, ಸೊ ಜೂ ರೌಲೆಟ್ ಗೇಮ್, ಈ ರೀತಿಯಾದ ಗೇಮ್ಸ್ಗಳು ಇಲ್ಲಿ ಇರಲ್ಲ. ಸೊ ಆ ಗೇಮ್ಸ್ಗಳನ್ನು ಪಡ್ಕೋಬೇಕಪ್ಪ ಅಂತಂದರೆ ಇಲ್ಲಿ ಒಂದು ಪ್ಲಸ್ ಐಕಾನ್ ಇದೆ ನೋಡಿ, ಈ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮಿನಿಮಮ್ ನೀವು ಏನು ಮಾಡಿಯಪ್ಪ ಅಂತಂದರೆ ಒಂದು 200 rupees ಆದರೂ ನೀವು ಆ್ಯಡ್ ಮಾಡ್ಕೊಳ್ಳಿ ಗೈಸ್. ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ನೀವು 11 rupees ಕೂಡ ಆ್ಯಡ್ ಮಾಡ್ಕೋಬೋದು. 200 rupees ಆ್ಯಡ್ ಮಾಡ್ಕೊಂಡ್ರೆ ಸ್ವಲ್ಪ ರಿಕವರ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ 200 rupees ನಾನು ಸಿಂಪಲ್ಲಾಗಿ ಇಲ್ಲಿ KYC ಅಂತ ನೇಮು, ಮೊಬೈಲ್ ನಂಬರು, ಇಮೇಲ್ ID ಹಾಕಿದರೆ ಪ್ರೊಸೀಡ್ ಮಾಡಿದರೆ ಸಾಕು, ಆರಾಮಾಗಿ ಇಲ್ಲಿ ನಾವು ರೀಚಾರ್ಜ್ ಮಾಡ್ಕೋಬೋದು. ಬ್ಯಾಕ್ ಬರ್ತಾ ಇದ್ದೀನಿ ಗೈಸ್, ಬ್ಯಾಕ್ ಬಂದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು 201 rupees ರೀಚಾರ್ಜ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದೇ ರೀತಿಗೆ ನಮಗೆ ನೋಡ್ತಾ ಇರ್ಬೋದು ಅಮೌಂಟ್ ಕೂಡ ಆ್ಯಡ್ ಆಗಿಲ್ಲ ಗೈಸ್, ಅಮೌಂಟ್ ಆ್ಯಡ್ ಆಗಿಲ್ಲ. ಬಟ್ ಇವಾಗ ನೋಡ್ತಾ ಇರ್ಬೋದು ಅಮೌಂಟ್ ವಿತಿನ್ ಸೆಕೆಂಡ್ಸ್ನಲ್ಲಿ ನಿಮಗೆ ಅಮೌಂಟ್ ಬಂದುಬಿಟ್ಟು ಆ್ಯಡ್ ಆಗುತ್ತೆ. ಸೊ ಆವಾಗ ನೀವು ಏನು ಮಾಡಿ ಅಂದರೆ ಈ ಒಂದು ಗೇಮನ್ನು ನೀವು ಕ್ಲೋಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಯಾಕಂದರೆ ಗೇಮ್ಸ್ ಬಂದುಬಿಟ್ಟು ಇನ್ಸ್ಟೆಂಟಾಗಿ ಆ್ಯಡ್ ಆಗಲ್ಲ, ಗೇಮ್ಸನ್ನು ಕ್ಲೋಸ್ ಮಾಡ್ಕೊಳ್ಳಿ. ಸೊ ಕ್ಲೋಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ 1-2 ನಿಮಿಷ ಬಿಟ್ಟು ಓಪನ್ ಮಾಡ್ಕೊಳ್ಳಿ ಗೈಸ್. ನೋಡಿ, ಇವಾಗ ಟ್ರಿಕ್ನ ಫಾಲೋ ಮಾಡೋಣ ಬನ್ನಿ ಫ್ರೆಂಡ್ಸ್. ನೀವು ಏನು ಮಾಡಬೇಕಪ್ಪ ಅಂದರೆ, ಫಸ್ಟ್ ಟೈಮ್ ನೀವು ಏನು ಮಾಡಿ ಡ್ರ್ಯಾಗನ್ ವೇಸ್ಟ್ ಟೈಗರ್ ಗೇಮ್ ಓಪನ್ ಮಾಡ್ಕೊಳ್ಳಿ, ಅಥವಾ ಇಲ್ಲಿ ಇದೆ ನೋಡಿ ನೀವು 7 Up Down ಗೇಮ್ ಓಪನ್ ಮಾಡ್ಕೊಳ್ಳಿ. ಬಟ್ ಎರಡರಲ್ಲಿ ಒಂದು ಗೇಮನ್ನು ಓಪನ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ನಾನು ಡ್ರ್ಯಾಗನ್ ವೇಸ್ಟ್ ಟೈಗರ್ ಗೇಮ್ ನನಗೆ ಇಷ್ಟ ಆಗುತ್ತೆ, ಡ್ರ್ಯಾಗನ್ ವೇಸ್ಟ್ ಟೈಗರ್ ಗೇಮನ್ನು ನಾನು ಓಪನ್ ಮಾಡ್ಕೊತೀನಿ ಗೈಸ್. ನೋಡಿ, ಇಲ್ಲಿ ಗೇಮ್ಸನ್ನು ಯಾವ ರೀತಿಗೆ ಆಡೋದು ಅಂತ ನಿಮಗೆ ಗೊತ್ತೇ ಇದೆ. ಸೊ ಇಲ್ಲಿ ಡ್ರ್ಯಾಗನ್ ಬರಬೇಕು ಅಥವಾ ಟೈಗರ್ ಬರಬೇಕು ಗೈಸ್. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಫಸ್ಟ್ ಬಂದುಬಿಟ್ಟು ಇವಾಗ ನೋಡಿ ಟೈಗರ್ ಬಂದಿದೆ. ಸೊ ಇವಾಗ ನಾನೇನು ಮಾಡ್ತೀನಿ, ಡ್ರ್ಯಾಗನ್ಗೆ 10 rupees ಕಾಡ್ತೀನಿ. ಅಂದರೆ ಒಂದು 2 ಸಲ ನೀವು ಡ್ರ್ಯಾಗನ್ ಟೈಗರ್ ಗೇಮನ್ನು ಪ್ಲೇ ಮಾಡಿ ಗೈಸ್. ಫ್ರೆಂಡ್ಸ್ ನೋಡಿ, ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಯಾವ ರೀತಿಗೆ ಅಂದರೆ, ನಿಮಗೆ ಪೇಮೆಂಟ್ ಬರೋಕ್ಕೆ ಯಾವುದೇ ರೀತಿಗೆ ತೊಂದರೆ ಆಗಬಾರ್ದು, ಟ್ರಿಕ್ಕನ್ನು ಕೂಡ ಯೂಸ್ ಮಾಡಬೇಕು, ಡೈಲಿ ಪ್ರಾಫಿಟ್ ಕೂಡ ಆಗಬೇಕಂದ್ರೆ ಈ ಒಂದು ಗೇಮನ್ನು ಆಡಿ. ಫ್ರೆಂಡ್ಸ್ ನೋಡಿ, ಡ್ರ್ಯಾಗನ್ ನಾನು ಕಟ್ಟದೆ ಇಲ್ಲಿ ಅಮೌಂಟನ್ನು ನಾನು ವಿನ್ ಆದೆ ಗೈಸ್. ಸೊ ಅದೇ ರೀತಿಗೆ ನೀವು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಟೈಗರಿಗೆ ಪ್ರಿಡಿಕ್ಟ್ ಮಾಡಿ. ಇಲ್ಲ ಅಂದರೆ, ಸೊ ಮತ್ತೆ ನೀವು ಡ್ರ್ಯಾಗನ್ಗೆ ಮಾಡ್ತೀರಿ, ಇಲ್ಲ ನೀವು ಸ್ಟ್ರಾಟಜಿ ಯೂಸ್ ಮಾಡಿ ನಾನು ಕರೆಕ್ಟಾಗಿ ಆಡ್ತೀನಿ ಅಂದರೆ ಆಡ್ಬೋದು. ನಾನು ಏನು ಮಾಡ್ತೀನಿ, ಮತ್ತೆ ಡ್ರ್ಯಾಗನ್ಗೆ ನಾನು ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ 10 rupees. ನೋಡ್ತಾ ಇರ್ಬೋದು, ಓನ್ಲಿ ಅದರ ಮೇಲೆ ಒಂದ್ಸಲ ಪ್ರೆಸ್ ಮಾಡಿದರೆ ಸಾಕು, 10 rupees ಪ್ರಿಡಿಕ್ಟ್ ಆಗುತ್ತೆ. ಮತ್ತು ಅಮೌಂಟ್ ಎಷ್ಟು ಕಟ್ಟಬೇಕು ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ಗೈಸ್. ಸೊ ಫ್ರೆಂಡ್ಸ್ ನೋಡಿ, ಮಿನಿಮಮ್ 10 rupees ಫಾಲೋ ಮಾಡಿ. ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ನೋಡ್ತಾ ಇರ್ಬೋದು, ಡ್ರ್ಯಾಗನ್ಗೆ ವಾಪಸ್ ಕಟ್ಟಿದೆ ನಾನು, ಲಾಸ್ ಅದೇ. ಸೊ ಅದೇ ಟೈಗರಿಗೆ ಕಟ್ಟಿದೆ ಅಂದರೆ ನಾನು ವಿನ್ ಆಗ್ತಾ ಇದೆ. ಫ್ರೆಂಡ್ಸ್, ಇಲ್ಲಿ ಯಾವ ರೀತಿಗೆ ನೀವು ಆಟವನ್ನು ಆಡಬೇಕಂದ್ರೆ, ಒಂದ್ಸಲ ಡ್ರ್ಯಾಗನು, ಒಂದ್ಸಲ ಟೈಗರು. ಸೊ ಒಂದ್ಸಲ ಡ್ರ್ಯಾಗನ್, ಒಂದ್ಸಲ ಟೈಗರ್, ಈ ರೀತಿಗೆ ಫಾಲೋ ಮಾಡಿ ಮೇಗಿನ ಒಂದು ರೂಲ್ಸನ್ನು ನೋಡ್ಕೊಂಡು. ಫ್ರೆಂಡ್ಸ್, ಇವಾಗ ಟೈಗರ್ ಕಟ್ಟಬೇಕಾಗಿತ್ತು, ನಾನು ಏನು ಮಾಡ್ತೇನೆ, ಡ್ರ್ಯಾಗನನ್ನು ಕಟ್ತೀನಿ. ಸೊ ಆಗಲೇ ಟೈಗರ್ ಕಟ್ಟಬೇಕಾಗಿತ್ತು, ನಾನು ಡ್ರ್ಯಾಗನ್ ಕಟ್ಟಿದೆ. ಸೊ ಇವಾಗ ಟೈಗರನ್ನು ಕಟ್ತಾ ಇದ್ದೀನಿ. ಎಷ್ಟು? 20 rupees. ಯಾಕಂದರೆ ಡಬಲ್ ಮಾಡ್ತಾ ಇದ್ದೀನಿ ಅಮೌಂಟನ್ನು. ಯಾಕಂದರೆ ಒಂದ್ಸಲ ಲಾಸ್ ಆದೆ ನಾನು, ಲಾಸ್ ಆದ ತಕ್ಷಣ ಅಮೌಂಟನ್ನು ಡಬಲ್ ಮಾಡ್ತಾ ಹೋಗ್ಬೇಕು. ಅವಾಗ ನಿಮ್ದು ಏನಾಗುತ್ತಪ್ಪ ಅಂತಂದರೆ ಪ್ರಾಫಿಟ್ ಆಗುತ್ತೆ ಗೈಸ್. ನೋಡ್ತಾ ಇರ್ಬೋದು, ಮತ್ತೆ ಏನು ಮಾಡ್ತಪ್ಪ ಅಂತಂದರೆ ನಂದು ಲಾಸ್ ಆಯಿತು. ಸೊ ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಟೈಗರ್ ಬಂದಿತ್ತು ಮತ್ತೆ ಲಾಸ್ ಆಯಿತು. ಸೊ ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ, ನಾನು ಟೈಗರ್ನ ಕಟ್ಟಿದೆ. ಸೊ ಇವಾಗ ನಾನು ಏನು ಮಾಡ್ತೇನೆ ಅಂದರೆ, ಟೈಗರ್ ಕಟ್ತೇನೆ ಗೈಸ್. ಎಷ್ಟು ರುಪೀಸ್ ಅಂದರೆ, 40 rupees ಟೈಗರ್ಗೆ ಕಟ್ತೀನಿ. ಯಾಕಂದರೆ ನಾವು ಗೆದ್ದಿರೋದು ಕೂಡ ಬರುತ್ತೆ, ಸೊ ಲಾಸ್ ಕೂಡ ಕವರ್ ಆಗುತ್ತೆ. ಸೊ ಈ ರೀತಿಯಾಗುತ್ತೆ ಫ್ರೆಂಡ್ಸ್. ನೋಡಿ, ಮೇನ್ ಟ್ರಿಕ್ ಇದು ಅಲ್ಲ. ಸೊ ನಾನು ಮೇನ್ ಟ್ರಿಕ್ ನಿಮಗೆ ತಿಳಿಸ್ಕೊಡ್ತೇನೆ, ಬನ್ನಿ ಗೈಸ್. ಇದೊಂದು ಆಟವನ್ನು ನೋಡ್ಕೊಳ್ಳೋಣ, ಮೇನ್ ಟ್ರಿಕ್ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್ ನೋಡಿ, ಇವಾಗ ಏನಾಯ್ತಪ್ಪ ಅಂತಂದರೆ, ನಾನು ಕಟ್ಟಿರೋ ಒಂದು ಅಮೌಂಟ್ ಏನಾಯ್ತಪ್ಪ ಅಂತಂದರೆ, 40 rupees ಕಟ್ಟಿದ್ದೀನಿ. 40 rupees ನನಗೆ ಪ್ರಾಫಿಟ್ ಕೂಡ ಆಯಿತು, ಆ್ಯಂಡ್ ಅದೇ ರೀತಿಗೆ ಲಾಸ್ ಆಗಿರೋ ಒಂದು ಅಮೌಂಟನ್ನು ವಾಪಸ್ ಕೂಡ ಬಂತು ಗೈಸ್. ಗೈಸ್, ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಬ್ಯಾಕ್ ಹೋಗ್ತಾ ಇದ್ದೀನಿ. ಸೊ ಬ್ಯಾಂಕ್ ಫ್ರೆಂಡ್ಸ್, ಬ್ಯಾಕ್ ಹೋಗಿ ಇಲ್ಲಿ ನೋಡ್ತಾ ಇದ್ದೀನಿ ಗೈಸ್. ನೋಡ್ತಾ ಇರ್ಬೋದು, ಇಲ್ಲಿ ಏನು ಮಾಡಬೇಕು ಅಂದರೆ, ಕಾರ್ ರೌಲೆಟ್ ಅಂತ ಗೇಮ್ ಇದೆ, ಈ ಒಂದು ಗೇಮ್ ಓಪನ್ ಮಾಡ್ಕೊಳ್ಳಿ. ಸೊ ಕಾರ್ ರೌಲೆಟ್ ಗೇಮ್ ಓಪನ್ ಮಾಡ್ಕೋದಾಗ ಇಲ್ಲಿ ಕಾಣಿಸ್ತಾ ಇದೆ ಗೈಸ್, ಯಾವ್ಯಾವ ಗೇಮ್ಸ್ ಇಲ್ಲಿ ಬಂದಿದ್ದೇವಂತ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಲ್ಯಾಂಡ್ ರೋವರ್ ಇದೆ. ಸೊ ಅದೇ ರೀತಿಗೆ 2 games. ಫ್ರೆಂಡ್ಸ್, 2 lines ಇದಾವೆ, ಸಿಂಪಲ್ ಆಗಿ ತಿಳ್ಕೊಳ್ಳಿ. ಇಲ್ಲಿ ಮೇಲಿನ ಒಂದು ಲೈನು, ಇದೊಂದು ಲೈನ್. ಫ್ರೆಂಡ್ಸ್, ಟೋಟಲ್ ಆಗಿ ಇಲ್ಲಿ ತೆಳಗಿನ ಲೈನ್ಗೆ ಯಾವುದಕ್ಕೆ ನೀವು 10 rupees ಕಟ್ಟಿದ್ರೆ 50 rupees ಸಿಗುತ್ತೆ, ಮೇಲಿನ ಒಂದು ಲೈನ್ಗೆ ಯಾವುದಕ್ಕೆ ನೀವು 10 rupees ಕಟ್ಟಿದ್ರೆ ನಿಮಗೆ 200 rupees ಸಿಗುತ್ತೆ, ಅದು ನೀವು ಗ್ಯಾಸ್ ಮಾಡಿದರೂ ಕರೆಕ್ಟ್ ಆದರೆ. ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲಿ ಏನಾಗಿದೆಪ್ಪ ಅಂತಂದರೆ, ಮೇಲಿನ ಲೈನು 3 ಸಲ ಬಂದಿದೆ. ಆ್ಯಂಡ್ ಅದೇ ರೀತಿ ಕೆಳಗಿನ ಲೈನ್ ಎಷ್ಟು ಸಲ ಬಂದಿದೆ ಅಂದರೆ, 6 ಸಲ ಬಂದಿದೆ. ಇದು 7ನೇ ಸಲ ಬರುತ್ತೆ. ಈಗ ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ, ಕೆಳಗಿನ ಲೈನೇ ಬರುತ್ತೆ ಗೈಸ್. ಇಲ್ಲಿ ತುಂಬ ಜಾಸ್ತಿ ಪಾಸಿಬಲ್ ಇರೋದಪ್ಪ ಅಂತಂದರೆ, ಕೆಳಗಿನ ಒಂದು ಲೈನ್ ಬರೋದು ಪಾಸಿಬಲ್ ಇದೆ ಫ್ರೆಂಡ್ಸ್. ಇದೊಂದು ಕಾರ್ಗಳ ಬ್ರ್ಯಾಂಡ್ ಇರುತ್ತೆ, ಸೊ ಇದು ಪಾಸಿಬಲ್ ಇದೆ. ನೋಡ್ತಾ ಇರ್ಬೋದು, ಮತ್ತೆ ಕೆಳಗಿನ ಲೈನ್ ಬಂತು. ಸೊ ಹಾಗಾದರೆ ನಾವು ಯಾವ ರೀತಿಗೆ ಪ್ರಾಫಿಟ್ ಮಾಡ್ಕೋಬೇಕು ಗೈಸ್? ನೋಡಿ, ಇಲ್ಲಿ ಎಷ್ಟು ಸಲ ಬಂದಿದೆಯಪ್ಪ ಅಂತಂದರೆ, ಇವಾಗ 7 ಸಲ ಆಯಿತು, ಕೆಳಗಿಂದೇ ಬರ್ತಾ ಇದೆ.
ಸೊ ಫ್ರೆಂಡ್ಸ್ ಅದೇ ರೀತಿಯಾಗಿ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಮೂರು ಸಲ ಮೇಲಿಂದೆ ಬಂದಿದೆ, ಮೂರು ಸಲ ಬಂದಿದೆ ಅಂದರೆ ನೀವು ಲಾಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ನೀವು ನೋಡಿಕೊಂಡು ಆಟವನ್ನು ಆಡಬೇಕು. ಫ್ರೆಂಡ್ಸ್ ನೋಡಿ, ಇಲ್ಲಿ ಕೆಳಗಿಂದೆ ಬಂದಿದೆ ಅಂದರೆ ಕೆಳಗೆ ನಾನು 10 ರೂಪಾಯಿ 10 ರೂಪಾಯಿ ಅಂತ ಅಷ್ಟಕ್ಕೂ ಕೂಡ 40 ರೂಪಾಯಿನ ನಾನು ಪ್ರಿಡಿಕ್ಟ್ ಮಾಡ್ತೇನೆ. ಫ್ರೆಂಡ್ಸ್ ಕೆಳಗಿಂದ ಒಂದು ಅಮೌಂಟ್, ಸಾರಿ, ಕೆಳಗಿನ ಒಂದು ಲೈನ್ನಲ್ಲಿ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಕೆಳಗಿನಕ್ಕೆ ನೀವು ಕಟ್ಟಬೇಕು. ಫ್ರೆಂಡ್ಸ್ ಈ ಒಂದು ಗೇಮ್ ಏನು ಮಾಡಿಯಪ್ಪ ಅಂತಂದರೆ, ಒಂದು 4-5 ಸಲ ಗೇಮ್ಸನ್ನು ಆಡಿ ನೋಡ್ತಾ ಇರ್ಬೋದು, BMW ಬಂತು, ಕೆಳಗಿನ ಬಂತು, ನನಗೆ 8 ರೂಪಾಯಿ ನನಗೆ ಪ್ರಾಫಿಟ್ ಆಗುತ್ತೆ. ಸೊ ಈ ರೀತಿಯಾಗಿ ಕಂಟಿನ್ಯೂ ಆಗಿ 7 ಸಲ 8 ಸಲ 10 ಸಲ ಈ ರೀತಿಯಾಗಿ ಬರುತ್ತೆ ಗೈಸ್. ಯಾವುದಪ್ಪ ಅಂತಂದರೆ ಕೆಳಗಿನ ಲೈನ್ 7 ಸಲ 8 ಸಲ 10 ಸಲ ಬರುತ್ತೆ. ಸೊ ನೀವು 10 ಸಲ ನೀವು ಪ್ರಿಡಿಕ್ಟ್ ಮಾಡ್ತಾ 10 ಸಲ ವಿನ್ ಆದರೆ ಅಂದರೆ 8 10 80 ರೂಪಾಯಿ, 8 ರೂಪಾಯಿ ಪ್ರಾಫಿಟ್ ಅಂದರೆ 8 10 80 ರೂಪಾಯಿ, 80 ರೂಪಾಯಿ ನಿಮಗೆ ಪ್ರಾಫಿಟ್ ಆಗುತ್ತೆ. ಇದೇ ಸಲ ನೀವು 1 ಡೇಸ್ನಲ್ಲಿ ಒಂದು, ಫಾರ್ ಎಕ್ಸಾಂಪಲ್ ಅಂದ್ಕೊಳ್ಳಿ, ನಾನು 2-3 ಸಲ ಆಡ್ತೀನಿ, ನನಗೆ ಒಂದಿಷ್ಟು ಪ್ರಾಫಿಟ್ ಆಗುತ್ತೆ, ನಾನು ಬಿಟ್ಟು ಬಿಡ್ತೀನಿ ಗೈಸ್. ಸೊ ಅಕಸ್ಮಾತ್ ಒಂದು ಸಲ ಲಾಸ್ ಆದೆ ಅಂದರೆ ನಾನು 4 ಸಲ ಕಂಟಿನ್ಯೂ ಆಡ್ತೇನೆ, ಲಾಸ್ ಆಗಿರ್ಬೋದು ರಿಕವರ್ ಮಾಡ್ಕೊಂಡು ನಾನು ಬಿಟ್ಟು ಬಿಡ್ತೇನೆ. ಮತ್ತು 1 ಡೇನಲ್ಲಿ ಈ ರೀತಿಯಾಗಿ ನಾವು ಪ್ರಾಫಿಟನ್ನು ಮಾಡ್ತಾ ಹೋದಿವಪ್ಪ ಅಂತಂದರೆ, 1 ಡೇನಲ್ಲಿ ನಾನು ಏನಿಲ್ಲ ಅಂದರೂ 10-20 ಸಲ ವಿನ್ ಆಗ್ತೀನಿ ಅಂತ ತಿಳ್ಕೊಳ್ಳಿ. ಇದರಲ್ಲಿ ಸೊ ಎಷ್ಟು ರುಪೀಸ್ ಆಯಿತು, 160 ರೂಪಾಯಿ ನಿಮಗೆ ಪ್ರಾಫಿಟ್ ಆಯಿತು ಗೈಸ್, 8 ಸಲ 20 ಸಲ ವಿನ್ ಆದಾಗ. ಈ ರೀತಿಯಾಗಿ ನೀವು ಗೇಮ್ ಪ್ಲೇಯನ್ನು ಮಾಡಬಹುದು. ಆ್ಯಂಡ್ ಅದೇ ರೀತಿಯಾಗಿ ಕಂಟಿನ್ಯೂ ಆಗಿ ಇದೇ ರೀತಿಯಾದ ಒಂದು ಗೇಮ್ ಪ್ಲೇಯನ್ನು ಮಾಡೋಕ್ಕೆ ಹೋಗ್ಬೇಡಿ. ಒಂದು 3-4 ಸಲ ಈ ರೀತಿಯಾದ ಗೇಮನ್ನು ಆಡಿದಾಗ ಇಲ್ಲಿ ಬ್ಯಾಕ್ ಬನ್ನಿ ಗೈಸ್. ಬ್ಯಾಕ್ ಬಂದುಬಿಟ್ಟು 7 ಅಪ್ಡೌನ್ ಗೇಮ್ನು ಅದೇ ಥರ ಇದೆ, ಸೇಮ್ ಥರ ಇದೆ. ಯಾವ ರೀತಿಯಾಗಿ ಅಂದರೆ ಈ ಕಡೆ ಕಟ್ಟಬೇಕು ಅಥವಾ ಈ ಕಡೆ ಕಟ್ಟಬೇಕು. ನೋಡಿ, ನಾನು ಈ ಕಡೆ ಕಟ್ಟಿದೆ, ಸೊ 8-12 ಈ ಕಡೆ ಕಟ್ಟಿದೆ ಅಮೌಂಟನ್ನು. ಸೊ ಯಾವುದು ವಿನ್ ಆಗುತ್ತೆ ಅಂತ ನೋಡ್ಕೊಂಡು, ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು. ಸೊ 6-1 7-8 9 ನಂಬರ್ ಬಂತು, ನಾನು ವಿನ್ ಆದೆ. ಸೊ ಅದೇ ರೀತಿ ಈ ಕಡೆ ಕಟ್ಟಬೋದು, ಈ ಕಡೆ ನೋಡ್ಕೋಬೋದು. ಫ್ರೆಂಡ್ಸ್ ಇಲ್ಲಿ ಕೂಡ ನೀವು ಲಾಸ್ ಆಗಬಾರ್ದು, ಯಾಕಂದರೆ 10 ಲಾಸ್ ಆದರೆ 20 ಕಟ್ಟಿ, 20 ಲಾಸ್ ಆದರೆ 40 ಕಟ್ಟಿ, 40 ಲಾಸ್ ಆದರೆ 60 ಕಟ್ಟಿ, ಯಾಕಂದರೆ ನಿಮ್ಮ ಒಂದು ಲಾಸ್ ರಿಕವರ್ ಆಗುತ್ತೆ. ಸೊ ಇದರಲ್ಲಿ 2-3 ಸಲ ಆಡಿದಾಗ ನೀವು ಮತ್ತೆ ಏನು ಮಾಡಬೇಕು, ನೀವು ಮೇನ್ ಪ್ರಾಫಿಟ್ ನೋಡೋದು ಕಾರ್ ರೌಲೆಟ್ನಲ್ಲಿ. ಸೊ ಮತ್ತೆ ಏನು ಮಾಡಬೇಕು, ಕಾರ್ ರೌಲೆಟ್ನಲ್ಲಿ ಬರಬೇಕು, ಮತ್ತೆ ಎಲ್ಲಕ್ಕೂ 10 ರೂಪಾಯಿನ ಕಟ್ಟಬೇಕು ಗೈಸ್. ನೀವು ಕಟ್ಟಬೇಕಪ್ಪ ಅಂತಂದರೆ ಈ ಒಂದು ಕೆಳಗಿನ ಲೈನು ಕಂಟಿನ್ಯೂ ಆಗಿ ಹೋಗ್ತಾ ಇರಬೇಕು. ಫ್ರೆಂಡ್ಸ್ ಮೇಲಿನ ಒಂದು ಲೈನ್ ಬಂತಪ್ಪ ಅಂತಂದರೆ, ಆ ಒಂದು ಸಲ ಅದು ಒಂದು ಮೇಲಿನ ಲೈನ್, ಒಂದು ಸಲ ಕೆಳಗಿನ ಲೈನ್, ಈ ಥರ ಬಂತು ಅಂದರೆ ಒಂದೇ ಸಲಕ್ಕೆ 40 ರೂಪಾಯಿ ನಿಮಗೆ ಲಾಸ್ ಆಗುತ್ತೆ ಗೈಸ್. ಅದನ್ನು ನೋಡ್ಕೊಂಡು ನೀವು ಆಟವನ್ನು ಆಡಬೇಕು. ಒಂದು 2-3 ಸಲ ನಿಮಗೆ ಪ್ರಾಫಿಟ್ ಆಗಿದೆ ಅಂದರೆ ಬಿಟ್ಟು ಬಿಡಬೇಕು. ಮತ್ತು ನೀವು ಏನು ಮಾಡಬೇಕಂದ್ರೆ ಸ್ವಲ್ಪ ಟೈಮಿಂಗ್ ಬಿಟ್ಟು ನೀವು ಏನು ಮಾಡ್ಬೋದು, ಮತ್ತು ಗೇಮ್ ಪ್ಲೇಯನ್ನು ನೋಡಿಕೊಂಡು ಆಟವನ್ನು ಆಡ್ಬೋದು. ಯಾಕಂದರೆ ಸ್ವಲ್ಪ ರಿಸ್ಕ್ ತೊಗೊಂಡು ಚೆನ್ನಾಗಿ ಆಟವನ್ನು ಇಲ್ಲಿ ಆಡಬೇಕು ಗೈಸ್. ಫ್ರೆಂಡ್ಸ್ ಅದೇ ರೀತಿಗೆ ನಾನು ಏನು ಮಾಡಿದ್ದೀನಿಪ್ಪ ಅಂತಂದರೆ, ಕಾರ್ ರೌಲೆಟ್ ಗೇಮ್ ಆಡಿ, 7 ಅಪ್ಡೌನ್ ಗೇಮ್ ಆಡಿ, ಡ್ರ್ಯಾಗನ್ ವೇಸ್ಟ್ ಟೈಗರ್ ಗೇಮ್ ಆಡಿ, ಎಲ್ಲ ಒಂದು ಸ್ವಲ್ಪ ಗೇಮ್ ಆಡಿ. ಯಾಕಂದರೆ ಲಾಸ್ ಮಾಡ್ಕೊಳೋಕೆ ಹೋಗ್ಬಿಡಿ. ಈ ಡ್ರ್ಯಾಗನ್ ವೇಸ್ಟ್ ಟೈಗರ್ನಲ್ಲಿ ಸ್ವಲ್ಪ ಲಾಸ್ ಆದರೆ ಅಂದರೆ ಕಾರ್ ರೌಲೆಟ್ನಲ್ಲಿ ಸ್ವಲ್ಪ ಪ್ರಾಫಿಟ್ ಮಾಡ್ಕೊಳ್ಳಿ. ಈ ರೀತಿಗೆ ಫಾರ್ ಎಕ್ಸಾಂಪಲ್ ನೋಡಿ, ನಾನು 200 ರುಪೀಸ್ ಆ್ಯಡ್ ಮಾಡಿಕೊಂಡೆ, ನಾನು ಫಾರ್ ಎಕ್ಸಾಂಪಲ್ 100 ರುಪೀಸನ್ನು ಪ್ರಾಫಿಟ್ ಆಯಿತು ಅಂತ ತಿಳ್ಕೊಳ್ಳಿ. ನೀವು ಏನು ಮಾಡಿರಿ, ವಿಡ್ರಾ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು 100 ರುಪೀಸನ್ನು ಪ್ರಾಫಿಟನ್ನು ವಿಡ್ರಾ ಮಾಡ್ಕೊಳ್ಳಿ. ಇದೇ ರೀತಿಗೆ ಡೈಲಿ 100 100 100 100 ಅಂತ ವಿಡ್ರಾ ಮಾಡ್ಕೋತಾ ಹೋಗ್ಬೋದು. ಅಷ್ಟು ಒಮ್ಮೆ ಅಮೌಂಟನ್ನು ವಿಡ್ರಾ ಮಾಡ್ಕೊಂಡ್ರಿಪ್ಪ ಅಂತಂದರೆ ನೀವು ಆಟವನ್ನು ಆಡೋಕ್ಕೆ ಬಾಕಿ ಅಮೌಂಟ್ ಇಟ್ಟಿರಲ್ಲ, ನೀವು ಇಲ್ಲಿಗಲ್ ಆ್ಯಕ್ಟಿವಿಟಿ ಮಾಡಿದಿರಾ ಅಂತ ಏನಾಗುತ್ತಪ್ಪ ಅಂತಂದರೆ ನಿಮಗೆ ಪೇಮೆಂಟ್ ಸಿಗೋದಿಲ್ಲ, ಸ್ವಲ್ಪ ಅಕೌಂಟ್ ಕೂಡ ಬ್ಲಾಕ್ ಮಾಡೋ ಚಾನ್ಸಸ್ ಇರುತ್ತೆ. ನಾನು ಹೇಳಿರೋ ಟ್ರಿಕ್ಕನ್ನು ನಿಮಗೆ ಅರ್ಥ ಆಗಿರ್ಬೋದು ಅನ್ಕೋತೀನಿ. ಇನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಹೇಳಬೇಕಪ್ಪ ಅಂತಂದರೆ ವಿಡ್ರಾ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬ್ಯಾಂಕ್ನಲ್ಲಿ ವಿಡ್ರಾ ಮಾಡ್ಕೋಬೋದು, ಕೆಳಗಡೆ UPI ID ಅಂತ ಇದೆ, UPI ID ವಿಡ್ರಾ ಮಾಡ್ಕೋಬೋದು. ಸೊ ಇಲ್ಲಿ ಬ್ಯಾಂಕ್ ಅಂತ ಆಪ್ಷನ್ ಇದೆ ನೋಡಿ, ಆ್ಯಡ್ ಬ್ಯಾಂಕ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಬ್ಯಾಂಕ್ ಅಕೌಂಟ್ ನಂಬರು, ಯೂಸರ್ ನೇಮು, IFSC ಕೋಡು ಇದನ್ನ ಎಲ್ಲವನ್ನು ಹಾಕೊಂಡು ಸೇವ್ ಡೀಟೇಲ್ಸ್ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ವಿಡ್ರಾ ಮಾಡ್ಕೊಳ್ಳಿ, ಇನ್ಸ್ಟೆಂಟ್ ಪೇಮೆಂಟ್ ಸಿಗುತ್ತೆ. ಆ್ಯಂಡ್ ಅದೇ ರೀತಿಗೆ ವಿಡ್ರಾ ರೆಕಾರ್ಡ್ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ತೋರಿಸ್ಕೊಡ್ತೀನಿ. ವಿಡ್ರಾ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾನು ಎಷ್ಟೊಂದು ಅಮೌಂಟನ್ನು ಇಲ್ಲಿಂದ ವಿಡ್ರಾ ಮಾಡ್ಕೊಂಡಿದ್ದೀನಿ, ಎಷ್ಟು ಗೇಮ್ ಪ್ಲೇಯನ್ನು ಕೂಡ ಮಾಡಿದ್ದೀನಿ, ಆ್ಯಂಡ್ ಅದೇ ರೀತಿಗೆ ಸ್ವಲ್ಪ ಗೇಮ್ ಪ್ಲೇ ಕಮಿಷನ್ ಕೂಡ ನನಗೆ ಸಿಗುತ್ತೆ ಗೈಸ್. ಅದೇ ರೀತಿಗೆ ನಾನು ಇದರಲ್ಲಿ ಇನ್ವೈಟ್ ಮಾಡಿ ಅರ್ನಿಂಗ್ ಮಾಡ್ಬೋದು ಅಂದರೆ ಹೌದು, ಡೆಫಿನೆಟ್ಲಿ ನೀವು ಅರ್ನಿಂಗನ್ನು ಮಾಡ್ಬೋದು. ನೀವು ಓನ್ಲಿ ನೀವು ಏನಿಲ್ಲಪ್ಪ ಅಂತಂದರೆ ನೋಡಿ ಗೈಸ್, ಇಲ್ಲಿ ಶೇರ್ ಅಂತ ಆಪ್ಷನ್ ಇದೆ ನೋಡಿ, ಕೆಳಗಡೆ ಶೇರ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಓನ್ಲಿ 20 ಜನಕ್ಕೆ ನೀವು ಇನ್ವೈಟ್ ಮಾಡಿದ್ದಾದರೆ ನಿಮಗೆ ಟೋಟಲಾಗಿ ಇಲ್ಲಿ 700 ರುಪೀಸ್ ಪ್ರಾಫಿಟ್ ಆಗುತ್ತೆ. ಓನ್ಲಿ 20 ಜನಕ್ಕೆ ನೀವು ಇನ್ವೈಟ್ ಮಾಡಿದರೆ 700 ರೂಪಾಯಿ ನಿಮಗೆ ಪ್ರಾಫಿಟ್ ಆಗುತ್ತೆ, ಅಲ್ಲಿಂದ ಪ್ರಾಫಿಟ್ ತೊಗೋಬೋದು. ಆ್ಯಂಡ್ ರೆಫರ್ ಆ್ಯಂಡ್ ಅರ್ನ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು, ಸೊ ಇಲ್ಲಿ ಕರೆಂಟ್ ಬೋನಸ್ ಅಂತ ಇರುತ್ತೆ, ಇಲ್ಲಿಂದ ನಿಮಗೆ ಬಂದಿರೋ ಒಂದು ಬೋನಸನ್ನು ಕೂಡ ನೀವು ಕ್ಲೈಮ್ ಮಾಡ್ಕೋಬೋದು ಗೈಸ್. ನೋಡ್ತಾ ಇರ್ಬೋದು ನಾನು ಬೋನಸನ್ನು ಕೂಡ ಇಲ್ಲಿ ಕ್ಲೈಮ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್ ಅದೇ ರೀತಿಯಾಗಿ ಇಲ್ಲಿ ವಿಡ್ರಾ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ಆರಾಮಾಗಿ ವಿಡ್ರಾ ಮಾಡ್ಕೋಬೋದು. ವಿಡ್ರಾ ಬಂದುಬಿಟ್ಟು ಇನ್ಸ್ಟೆಂಟ್ ಆಗಿ 2 ಅವರ್ಸ್ನ ಒಳಗೆ ರಿಶ್ಯೂ ಆಗುತ್ತೆ. ನನಗೆ ಒಂದು 2 ಅವರ್ಸ್ ಹತ್ತಿದ್ದು ಟೈಮಿಂಗೇ ಇಲ್ಲ. ಸೊ ವಿತಿನ್ 2 ಮಿನಿಟ್ಸ್ ಅಥವಾ 3 ಮಿನಿಟ್ಸ್
2 ಮಿನಿಟ್ಸ್ ಅಥವಾ 3 ಮಿನಿಟ್ಸ್ ಬಹಳ ಅಂದ್ರೆ 5 ಮಿನಿಟ್ಸ್ ನಲ್ಲಿ ಪೇಮೆಂಟ್ ರಿಸೀವ್ ಆಗುತ್ತೆ 101% ಇಸ್ ಪೇಮೆಂಟ್ ರಿಸೀವ್ ಆಗುತ್ತೆ ಅದೇ ರೀತಿಯಾಗಿ ನಿಮಗೆ ವಿಡ್ರಾ ಪ್ರೂಫ್ಗಳೆಲ್ಲವನ್ನ ನಾನು ಏನು ಮಾಡಿದ್ದೀನಿಪ್ಪ ಅಂತಂದರೆ ಟೆಲಿಗ್ರಾಮ್ನಲ್ಲಿ ಹಾಕ್ತಾ ಇರ್ತೀನಿ ನೀವು ಏನು ಮಾಡಿ ಅಂದರೆ ಮಸ್ಟು ಮಸ್ಟ್ ಬಂದುಬಿಟ್ಟು ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಟೆಲಿಗ್ರಾಮ್ ಚಾನಲ್ನಲ್ಲಿ ನಾನು ಹೇಳ್ತಾ ಇರ್ತೀನಿ ಗೈಸ್ ನೋಡ್ತಾ ಇರ್ಬೋದು ಟೆಲಿಗ್ರಾಮ್ ಚಾನಲ್ ನಾನು ಪೇಮೆಂಟ್ ಪ್ರೂಫನ್ನು ಹಾಕ್ತಾ ಇರ್ತೀನಿ ಸೊ ಫ್ರೆಂಡ್ಸ್ ಈ ನೋಡ್ತಾ ಇರ್ಬೋದು 5-in-1 ಒಂದು ಅಪ್ಲಿಕೇಶನ್ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಸೊ ಅವರು ಅರ್ನಿಂಗನ್ನು ಮಾಡಬೇಕಂತ ಇದ್ದರೆ ಬೆಸ್ಟ್ ಗೇಮ್ಸ್ ಇದೆ 5-in-1ನಲ್ಲಿ ಕೂಡ ಆಟವನ್ನು ಆಡ್ಬೋದು ಆ್ಯಂಡ್ ಅದೇ ರೀತಿಗೆ ತುಂಬ ಒಂದು ಪ್ರಾಫಿಟ್ ಆಗೋ ಅಪ್ಲಿಕೇಶನ್ಗಳು ಹೇಳ್ತಾ ಇರ್ತೀನಿ ಏರ್ ಡ್ರಾಪ್ಗಳನ್ನು ಹೇಳ್ತಾ ಇರ್ತೀನಿ ಯಾವುದನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಆನ್ಲೈನ್ ಅರ್ನಿಂಗ್ ಮಾಡೋಕ್ಕೆ ಮಾಡಬೇಕಪ್ಪ ಅಂತಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಿ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಯಾವಾಗ ವೀಡಿಯೋ ಹಾಕ್ತೀನಿ ಅವಾಗ ಥಟ್ ಅಂತ ನೋಡಿ ಅರ್ನಿಂಗ್ ಮಾಡ್ತಾ ಇರಿ ಗೈಸ್ ಹಾಗಾದರೆ ವೀಡಿಯೋ ಇಷ್ಟ ಆಗಿರ್ಬೋದು ಅನ್ಕೋತೀನಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಒಂದು ಸ್ಟ್ರಾಟಜಿಯನ್ನು ಅಂದರೆ ನಾನು ಒಂದು ಆಟ ವಾಡನ್ನ ಆಡೋ ಒಂದು ಮೆಥಡನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ ಎಲ್ಲರೂ ಕೇಳ್ತಾ ಇದ್ದೀರಿ ತುಂಬ ಅದಕ್ಕೋಸ್ಕರ ನಾನು ಶೇರ್ ಮಾಡಿದ್ದೀನಿ ಇದೇ ರೀತಿಗೆ ನೀವು ಏನು ಮಾಡಿ ಅಂದರೆ ಸಪೋರ್ಟ್ ಮಾಡಿ ಒಂದು ಲೈಕ್ ಮಾಡಿ ಒಂದು ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ ಟೇಕ್ ಕೇರ್ ಬಾಯ್ ಬಾಯ್.